ನಟ ಇಷ್ಟ ಜನಕ್ಕೂ ಒಟ್ಟಿಗೆ ಆಡಿಷನ್ ಮಾಡ್ತೀನೋ? ಆಡಿಷನ್ ಅಲ್ಲ ಸರ್, ಇದು ಗುಂಪು ಘರ್ಷಣೆ, ನೋಡ್ತಾ ಇರಿ. ಲೈಟ್ಸ್. ನೀವ್ ಇದಿರಲ್ಲ ಊರು, ಇದು ಗಾಂಧಿನಗರ ಅಂತ ಹೇಳಿ, ಇದು ಗಾಂಧಿ ಸರ್ಕಲ್. ನಾನು ಆಡಿಷನ್ಗೆ ಬಂದಿಲ್ರಿ, ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಐತೇನ ಅಂತ ಕೇಳಕ್ ಬಂದಿನ್ರಿ. ನಮ್ ಕತೆ ಪ್ರಕಾರ ಆ ಸಾವುಕಾರ ಹುಡುಗ ಈ ಬಡೂರು ಹುಡುಗಿನ ಲವ್ ಮಾಡ್ತಾ ಇದ್ದಾನೆ. ಇವರಿಬ್ರಿಗೂ ಮದುವೆ ಫಿಕ್ಸ್ ಆಗಿದೆ. ನೀವ್ ಅಷ್ಟು ಜನ ಸೇರ್ಕೊಂಡು ಅದನ್ನ ಬ್ರೇಕ್ ಮಾಡ್ಬೇಕು. ಸಿನಿಮಾ ಮಾಡಿ ಪ್ರೊಡ್ಯೂಸರ್ ಲಾಸ್ ಆದಂದ್ರೆ ಓಕೆ ಗುರು, ಆಡಿಷನ್ ಮಾಡಿ ಪ್ರೊಡ್ಯೂಸರ್ ಬೀದಿಗೆ ಬಂದಂದ್ರೆ ಇತಿಹಾಸ ಆಗಲ್ವೇನಾ? ಹೊತ್ಕೊಡು. ಸುಸ್ಸು ಮಾಡೋದನ್ನು ಶೂಟ್ ಮಾಡ್ತಿರಲ್ಲ, ಯಾರು ಹೇಳಿದ್ ನಿಮ್ಗೆ? ಏನಪ್ಪಾ ಇದೆಲ್ಲ, ಸರಿಯಿಲ್ಲ. ಆಡಿಷನ್ ಬಂದಿರೋ ಹುಡುಗರಿಗೆಲ್ಲ ಯಾಕೆ ಇಷ್ಟೊಂದು ತೊಂದರೆ ಕೊಡ್ತಾ ಇದೀರಾ ನೀವು? ಏನ್ ಆಡಿಷನ್ ಮಾಡ್ತಿದ್ಯೋ ಅಲ್ಲ, ಹರಾಸ್ ಮಾಡ್ತಿದ್ಯೋ? ನನ್ ತಾಟು, ನನ್ ಕ್ಯಾಮ್ರಾ, ನನ್ ಎಕ್ಸಿಕ್ಯೂಷನ್, ನನ್ ಕೆಲಸ ನಾನ್ ಮಾಡ್ಕೊಳ್ಳೋದಕ್ಕೆ ಅವ್ರದೆಲ್ಲ ಯಾಕೆ ಇರ್ಬೇಕು ಪರ್ಮಿಷನ್? ನಿಮ್ಗೆ ಏನ್ರಿ ಸರ, ಇಷ್ಟು ಮಂದಿನೆಲ್ಲ ಗೋಳಾಡಿಸಿ ಅದನ್ನೇ ಸಿನಿಮಾ ಮಾಡ್ಯಾರನ? ಎಲ್ಲಾದ್ರೂ ಮಾಡೋಕೆ ಮುಂಚೆನೆ ಆಗಲ್ಲ ಅನ್ನೋದು ಉಂಚುಣ. ಹಾ ದೊಡ್ಡವ್ರೆ, ಇಲ್ಲಿ ನಡೆದಿದ್ದು ನಮ್ಮಲ್ಲೇ ಇರ್ಲಿ, ಹೊರಗೆಲ್ಲೋ ಗೊತ್ತಾಗದ್ ಬೇಡ. ಓಕೆ, ಥ್ಯಾಂಕ್ ಯು.